ನಿನ್ನ ಬಗ್ಗೆ ಕೇರ್ ತಗೋ. ನಾನು ಮರ್ತೋಗ್ಬೇಡ. ಯಾವಾಗಲೂ ಖುಷಿಯಾಗಿರು. ನಾನು ಯಾವಾಗಲೂ ನಿನ್ನನ್ನೇ ಇಷ್ಟಪಡ್ತಾ ಇರ್ತೀನಿ. ಹುಡುಗಿಯ ತಂದೆ ತಾಯಿ ಕೇಳಿದ್ದು ಮನೆ ಇದೆಯಾ, ಜಾಬ್ ಇದೆಯಾ, ಆಸ್ತಿ ಎಷ್ಟಿದೆ ಅಂತ. ಆದರೆ ಒಂದೇ ಒಂದು ಪ್ರಶ್ನೆ ಕೇಳಲಿಲ್ಲ, ನಮ್ಮ ಮಗಳನ್ನ ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊಳ್ತೀಯಾ ಅಂತ. ಪ್ರೀತಿ ಮಾತ್ರ ಮನೆಯವ್ರನ್ನ ಕೇಳಿ ಮಾಡಲಿಲ್ಲ, ಆದರೆ ಮೋಸ ಮಾತ್ರ ಮನೇಲಿ ಒಪ್ಪಲ್ಲ ಅನ್ನೋ ನೆಪ ಹೇಳಿ ಹೋಗ್ಬಿಡ್ತಾರೆ. ನಿಜವಾದ ಪ್ರೀತಿಗೆ ನೆಪಗಳೇ ಬೇಕಾಗೋದಿಲ್ಲ. ಪ್ರೀತಿಸೋ ಜನರೆಲ್ಲರೂ ನನ್ನ ಪ್ರೀತಿಯ ಸುಳ್ಳೆಂದರು. ಮಾತು ಬಿಟ್ಟು ಇಷ್ಟು ದಿನ ಆಯಿತು, ಒಂದೇ ಒಂದು ದಿನ ಆದರೂ ಅವನ ಜೊತೆ ಮಾತಾಡಬೇಕು ಅಂತ ನಿನ್ನ ಮನ್ಸಿಗೆ ಅನಿಸ್ಲಿಲ್ಲವಾ? ನಾನು ಮಾತ್ರ ಇವತ್ತಿಗೂ ನಿನ್ನ ಒಂದು ಮಾತಿಗಾಗಿ ಕಾಯ್ತಿದ್ದೀನಿ. ಯಾರು ಕಣ್ಬಿತ್ತೋ ಗೊತ್ತಿಲ್ಲ, ಜೀವನ ಪೂರ್ತಿ ಜೊತೆಯಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೆವು. ಆದರೆ ಇಷ್ಟು ಬೇಗ ದೂರ ಆಗ್ತೀವಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಜೀವನ ಎಷ್ಟು ವಿಚಿತ್ರ ಅಂದರೆ, ಎಲ್ಲೋ ಇದ್ದವ್ರನ್ನ ಪರಿಚಯ ಮಾಡಿಸುತ್ತೆ, ಆಮೇಲೆ ಅವ್ರ ನೆನಪುಗಳನ್ನು ಮಾತ್ರ ಉಳಿಸಿ ದೂರ ಮಾಡಿಬಿಡುತ್ತೆ. ಪ್ರತಿದಿನ ನಿನ್ನ ನೋಡದೆ, ನಿನ್ನ ಜೊತೆ ಮಾತಾಡದೇ ಇರ್ಬೋದು, ಆದರೆ ಪ್ರತಿ ಕ್ಷಣವೂ ನನ್ನ ಮನಸ್ಸು ನಿನ್ನ ನೆನಪಲ್ಲೇ ಬದುಕ್ತಿರ್ತದೆ. ಕಣ್ ತೆರೆದ್ರೆ ನೆನಪಾಗೋ ನೀನು, ಕಣ್ಣು ಮುಚ್ಚಿದ್ರೂ ಮರೆಯಲಾಗದ ನೀನು. ಹೋಗೋ ಮುಂಚೆ ಒಮ್ಮೆ ತಿರುಗಿ ನೋಡು, ನೀ ಇಲ್ಲದೆ ಬದುಕಿದ್ರೂ ಶಾಶ್ವತವಾಗಿ ಸತ್ತಂತಿದ್ದೀನಿ ನಾನು. ಪ್ರೀತಿ ಸಿಗಲಿಲ್ಲ ಅಂತ ಕಣ್ಣೀರು ಹಾಕುತ್ತಾ ಸ್ಟೇಟಸ್ ಹಾಕಿದ್ರೆ ಪ್ರೀತಿಸಿದವ್ರಿಗೆ ಅರ್ಥವಾಗುತ್ತೆ ಅನ್ನೋ ಭ್ರಮೆ ಬೇಡ. ಮನಸ್ಸನ್ನೇ ಅರ್ಥ ಮಾಡ್ಕೊಳ್ದವರು ಸ್ಟೇಟಸ್ಸು ಅರ್ಥ ಮಾಡ್ಕೊಳ್ತಾರಾ? ಓಯೆ ಕೇಳಿಸ್ಕೊ, ಅವತ್ತಿಗೂ ಇವತ್ತಿಗೂ ನಾಳೆಗೂ ನಾನು ಪ್ರೀತಿಸೋದು ನಿನ್ನನ್ನೇ. ಹತ್ರ ಇದ್ರೂ ದೂರ ಇದ್ರೂ ನಿನ್ನ ಮೇಲಿನ ನನ್ನ ಪ್ರೀತಿ ಎಂದಿಗೂ ಸಾಯಲ್ಲ. ಇನ್ನೊಬ್ಬರ ಮೇಲೆ ಪ್ರೀತಿ ಹುಟ್ಟಲ್ಲ. ನಿನ್ನ ಮೇಲಿರೋ ಪ್ರೀತಿಗಿಂತ ನಿನ್ನನ್ನು ಎಲ್ಲಿ ಕಳ್ಕೊಳ್ತೇನೋ ಅನ್ನೋ ಭಯವೇ ನನಗೆ ಹೆಚ್ಚು. ಏನೇ ಆದರೂ ನನ್ನ ಮನಸ್ಸಿನಲ್ಲಿ ನೀನೇ ಇರ್ತೀಯ. ಯಾಕೋ ಗೊತ್ತಿಲ್ಲ, ನಾನು ಇಷ್ಟಪಡ್ತಿರೋ ಹೃದಯಕ್ಕೆ ನಾನೇ ಕಷ್ಟ ಆಗ್ಬಿಟ್ಟಿದ್ದೀನೋ ಅನ್ನಿಸ್ತಿದೆ. ಆದರೂ ನನ್ನ ಪ್ರೀತಿ ಮಾತ್ರ ಎಂದಿಗೂ ಕಡಿಮೆ ಆಗಲ್ಲ. ನಾನು ಅಂಥ ಹುಡುಗಿನ ಪ್ರೀತಿಸಿದ್ದೀನಿ. ಅವಳಿಂದ ಒಂದು ಕಾಲ್ ಇಲ್ಲ, ಮೆಸೇಜ್ ಇಲ್ಲ, ಅವಳನ್ನು ಮೀಟ್ ಮಾಡೋಕ್ಕೂ ಆಗ್ತಾ ಇಲ್ಲ. ಆದರೂ ನಾನು ಕಾಯ್ತಾ ಇದ್ದೀನಿ. ಸಾಯೋವರೆಗೂ ಅವಳಿಗಾಗಿಯೇ ಕಾಯ್ತಾ ಇರ್ತೀನಿ. ನಾನು ನಿನ್ನನ್ನು ಮರೆಯಲು ಸಾಧ್ಯವಿಲ್ಲ. ನಿನ್ನನ್ನು ಬಿಟ್ಕೊಡುವ ಧೈರ್ಯವೂ ನನಗಿಲ್ಲ. ನಿನಗೆ ತೊಂದರೆ ಆಗಬಾರ್ದೆಂದು ದೂರ ನಿಂತಿರ್ಬೋದು, ಆದರೆ ನನ್ನ ಮನಸ್ಸು ಪ್ರತಿ ಕ್ಷಣವೂ ನಿನ್ನ ಒಂದು ಸಂದೇಶಕ್ಕಾಗಿ ಕಾಯ್ತಿರ್ತದೆ. ನೀನು ಇವತ್ತಾದರೂ ನನ್ನನ್ನು ಅರ್ಥ ಮಾಡ್ಕೋತೀಯ ಅಂತ ಭ್ರಮೆಯಲ್ಲೇ ಇದ್ದೆ. ಆದರೆ ಈಗ ಗೊತ್ತಾಯಿತು, ನನ್ನನ್ನು ಅರ್ಥ ಮಾಡ್ಕೊಳ್ಳೋದು ಬಿಡು, ನನ್ನ ಬಗ್ಗೆ ಯೋಚನೆ ಕೂಡ ಮಾಡಲ್ಲ ನೀನು. ನಿನ್ನ ಬಗ್ಗೆ ಕೇರ್ ತಗೋ. ನಾನು ಮರ್ತೋಗ್ಬೇಡ. ಯಾವಾಗಲೂ ಖುಷಿಯಾಗಿರು. ನಾನು ಯಾವಾಗಲೂ ನಿನ್ನನ್ನೇ ಇಷ್ಟಪಡ್ತಾ ಇರ್ತೀನಿ. ನನ್ನ ಜೀವನ ಪೂರ್ತಿ ನೀನೇ ಬೇಕು. ನಿನ್ನ ಕೋಪ, ನಿನ್ನ ಪ್ರೀತಿ, ನಿನ್ನ ನಗು, ನಿನ್ನ ಮಾತು ಎಲ್ಲವೂ ನನಗೆ ಮಾತ್ರ ಬೇಕು. ನನ್ನ ಕೊನೆಯ ಉಸಿರಿರೋವರೆಗೂ ನನ್ನ ಜೊತೆ ಇರ್ತೀಯಲ್ವಾ? ನನಗಿಂತ ಹೆಚ್ಚು ನಿನ್ನನ್ನು ಯಾರು ಪ್ರೀತಿಸ್ತಾರೋ ಗೊತ್ತಿಲ್ಲ, ಆದರೆ ನನ್ನ ಹಾಗೆ ಪ್ರತಿ ಕ್ಷಣವೂ ನಿನ್ನನ್ನೇ ಯೋಚಿಸುವ ಹೃದಯ ಮಾತ್ರ ಯಾರಿಗೂ ಸಿಗೋದಿಲ್ಲ. ಪ್ರೀತಿನ ಕಳ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಪ್ರೀತಿಸಿದ ಹುಡುಗಿನೇ ಕಳ್ಕೊಂಡ್ರೆ ಬದುಕೋದು ಹೇಗೆ? ತಂದೆ ತಾಯಿಯನ್ನು ಬಿಟ್ಟು ಬೇರೆ ಯಾರನ್ನೂ ಅತಿಯಾಗಿ ನಂಬೇಡಿ. ಯಾಕಂದರೆ ನಂಬಿಕೆ ಕೊಟ್ಟು ಕೊನೆಯಲ್ಲಿ ನೋವು ಕೊಡೋರೇ ಈ ಜಗತ್ತಿನಲ್ಲಿ ಹೆಚ್ಚು. ನಮ್ಮನ್ನು ನಿಜವಾಗಿಯೂ ಇಷ್ಟಪಡೋರು ಒಂದು ದಿನವೂ ಮಾತಾಡದೇ ಇರಲ್ಲ. ಆದರೆ ಇಷ್ಟಪಡೋರಂತೆ ನಾಟಕ ಮಾಡೋರು ಎಷ್ಟು ದಿನ ಬೇಕಾದರೂ ಮಾತಾಡದೇ ಇರ್ತಾರೆ. ಕೊನೆವರೆಗೂ ಜೊತೆಗಿರ್ತೀನಿ. ನೀನೇ ನನಗೆಲ್ಲ ಅಂದವಳು ಕೂಡ ಬದಲಾಗ್ಬಿಟ್ಲು. ಆದರೆ ಇವತ್ತಿಗೂ ಅವಳ ಮೇಲೆ ಇಟ್ಟಿರೋ ಪ್ರೀತಿ ಮಾತ್ರ ಎಂದಿಗೂ ಬದಲಾಗಲೇ ಇಲ್ಲ. ಪ್ರೀತಿನ ಕಳ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಪ್ರೀತಿಸಿದ ಹುಡುಗಿಯನ್ನೇ
ಎಂದಿಗೂ ಸಿಗದ ಪ್ರೀತಿ ನಿಂದು. ಆದರೆ ನೀ ಸಿಕ್ಕರೂ ಸಿಗದಿದ್ರೂ ನಿನ್ನನ್ನೇ ಪ್ರೀತಿಸುವ ಹೃದಯ ಮಾತ್ರ ನಂದು. ಬಲವಂತ ಮಾಡಿದರೆ ಅವಳು ಎಂದಿಗೂ ನನ್ನವಳಾಗೋದಿಲ್ಲ. ಅವಳು ನಿಜವಾಗಿಯೂ ನನ್ನವಳಾಗಿದ್ದರೆ ಬಲವಂತ ಮಾಡೋ ಅಗತ್ಯ ಇರೋದಿಲ್ಲ. ಎಲ್ಲ ಹೇಳ್ತಾರೆ ಮೌನವೇ ಎಲ್ಲವನ್ನೂ ಅರ್ಥ ಮಾಡಿಸ್ತದೆ ಅಂತ. ಆದರೆ ಮಾತೇ ಅರ್ಥ ಆಗದವ್ರಿಗೆ ಮೌನ ಎಲ್ಲಿಂದ ಅರ್ಥ ಆಗುತ್ತೆ? ಮನಸ್ಸಲ್ಲಿ ಕಲ್ಮಶ ಇಲ್ಲದ ಒಂದು ಹುಡುಗಿಗೋಸ್ಕರ ಪ್ರತಿದಿನ ಪ್ರತಿ ಕ್ಷಣ ಕಾಯ್ತಾ ಇದ್ದಾನೆ ಅಂದರೆ ಆ ಹೆಣ್ಣಿನ ದೃಷ್ಟಿಯಲ್ಲಿ ಆ ಹುಡುಗ ಯಾವಾದರೂ ಕೀಳಾಗಿ ಕಾಣಿಸ್ತಾನೆ. ಮತ್ತೊಂದು ಹೃದಯ ಹುಡುಕುವ ಆಸೆಯೂ ನನಗಿಲ್ಲ. ನಿನ್ನ ಈ ಜಾಗಕ್ಕೆ ಮತ್ತೊಬ್ಬರು ಬರೋದು ನನಗಿಷ್ಟವೂ ಇಲ್ಲ. ಏಕೆಂದರೆ ಬರುವವರೆಲ್ಲರೂ ನೀನಾಗಲು ಸಾಧ್ಯವಿಲ್ಲ. ಈಗಿನ ಕಾಲದಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದವ್ರಿಗೆ ಪ್ರೀತಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಪ್ರಾಣವೇ ಹೋಗುವಷ್ಟು ನೋವು ಮಾತ್ರ ಸಿಕ್ಕೇ ಸಿಗ್ತದೆ. ಹಣ ಇವತ್ತಲ್ಲ ನಾಳೆ ಸಂಪಾದಿಸ್ಬೋದು. ಆದರೆ ನಮ್ಮನ್ನು ಮನಸಾರೆ ಪ್ರೀತಿಸುವ ವ್ಯಕ್ತಿಯನ್ನು ಒಮ್ಮೆ ಕಳ್ಕೊಂಡ್ರೆ ಎಷ್ಟೇ ಹಣ ಇದ್ರೂ ಅವರನ್ನು ಮತ್ತೆ ಸಂಪಾದಿಸಲು ಸಾಧ್ಯವಿಲ್ಲ. ಹಣೆ ಬರಹದಲ್ಲಿ ಇಲ್ಲದವಳು ನನ್ನ ಹೃದಯದಲ್ಲಿ ದೇವತೆಯಾಗಿ ಉಳಿದವಳು ನನ್ನವಳು. ಜೀವ ಹೋದ ಬಳ್ಳಿಗೆ ನೀವೇಕೆ? ಪ್ರೀತಿ ಅಂದರೆ ಜಗಳ ಮಾಡಿ ದೂರ ಆಗೋದಲ್ಲ. ಎಷ್ಟೇ ಜಗಳ ಆದರೂ ಕೈ ಬಿಡದೆ ಜೊತೆಯಾಗಿ ನಿಲ್ಲೋದೇ ನಿಜವಾದ ಪ್ರೀತಿ. ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊ. ನೀನು ಪ್ರೀತಿಸಿದಷ್ಟು ಬೇರೆ ಯಾರನ್ನೂ ಪ್ರೀತಿಸಿಲ್ಲ, ಪ್ರೀತಿಸೋಕ್ಕೂ ಸಾಧ್ಯ ಆಗಲ್ಲ. ಎಷ್ಟೇ ನೋವಾದರೂ ಎಷ್ಟೇ ಕಷ್ಟವಾದರೂ ನನಗೆ ನೀನು ಬೇಕು. ಪ್ರೀತಿಯನ್ನು ಯಾವತ್ತೂ ಬಲವಂತವಾಗಿ ಪಡಿಬಾರ್ದು. ಯಾಕೆಂದರೆ ಅತಿಯಾದ ಪ್ರೀತಿ, ಅತಿಯಾದ ನಂಬಿಕೆ ಕೊನೆಗೆ ಮನಸ್ಸಿಗೆ ಗಾಯವನ್ನೇ ಕೊಡ್ತವೆ. ಯಾರೊಂದಿಗೆ ಆಗಲಿ, ಎಷ್ಟೇ ಹತ್ತಿರವಾಗಲಿ, ಒಂದು ಮಿತಿ ಇರಬೇಕು. ಈ ಜಗತ್ತಿಗೆ ಸುಳ್ಳು ಹೇಳುವವರೇ ಇಷ್ಟ ಆಗ್ತಾರೆ. ನಿಜ ಹೇಳಿದ್ರೆ ನಮ್ಮವರೇ ನಮ್ಮಿಂದ ದೂರ ಆಗ್ಬಿಡ್ತಾರೆ. ನಿನ್ನ ಜೊತೆ ಇರಬೇಕು ಅನ್ನೋ ಆಸೆಗಿಂತ ನೀನು ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋ ಆಸೆಯೇ ದೊಡ್ಡದು. ಯಾಕಂದರೆ ನನ್ನ ಪ್ರೀತಿಯಲ್ಲಿ ಸ್ವಾರ್ಥಕ್ಕಿಂತ ನಿನ್ನ ಮೇಲಿನ ಕಾಳಜಿಯೇ ಹೆಚ್ಚು. ಕಳ್ಕೊಳ್ಳೋ ಮುಂಚೆ ಒಮ್ಮೆ ಯೋಚನೆ ಮಾಡಿ. ಕಳ್ಕೊಂಡ್ಮೇಲೆ ಎಷ್ಟೇ ಹುಡುಕಿದ್ರೂ ಸಿಗೋದಿಲ್ಲ. ಯಾಕಂದರೆ ಮತ್ತೆ ಸೇರೋಕ್ಕೆ ಮತ್ತೊಂದು ಜನ್ಮ ಇರಲ್ಲ.